ಬಯಸ್ತರು ಸುಮಾರು 2000 ವರ್ಷಗಳ ಹಿಂದೆ ಮಲಯಾಳಂ ದೇಶದ ತಲವಗೂಡು ಎಂಬ ಊರಿನಲ್ಲಿ ಪಾರ್ವತಮ್ಮ ಎಂಬ ಗೃಹಿಣಿ ಇದ್ದಳು. ಅವಳ ಗಂಡ ರಾಮಕೋಟಿ, ರಾಜಸ್ಥಾನದಲ್ಲಿ ಒಂದು ಉದ್ಯೋಗಿ. ಒಂದು ಬಾರಿ ಆತ ರಾಜಸ್ಥಾನಕ್ಕೆ ಹೋದರೆ ಬರುವುದು ಯಾವಾಗ ಎಂಬುವುದು ಆತನಿಗೆ ತಿಳಿಯದು. ಆ ಉದ್ಯೋಗವೇ ಅಂಥದ್ದು. ಅದಕ್ಕೆ ಮನೆಯ ಹತ್ತಿರ ಪಾರ್ವತಮ್ಮ ಒಬ್ಬಳೇ ಇರಬೇಕಿತ್ತು. ಪಾರ್ವತಮ್ಮನಿಗೆ ಸುಬ್ರಹ್ಮಣ್ಯ ಸ್ವಾಮಿ ಎಂದರೆ ತುಂಬ ಭಕ್ತಿ. ಊರಿನಲ್ಲಿದ್ದ ಸುಬ್ರಹ್ಮಣ್ಯ ಸ್ವಾಮಿ ದೇವಾಲಯಕ್ಕೆ ಹೋಗಿ ಮೈ ಮರೆತು ಪ್ರಾರ್ಥನೆ ಮಾಡುತ್ತಿದ್ದಳು. ಸ್ವಾಮಿ ಸುಬ್ರಹ್ಮಣ್ಯ, ದರ್ಶನ ಕೊಡಪ್ಪ, ನಾನು ಇಡುವ ಪ್ರಸಾದವನ್ನು ಸ್ವೀಕರಿಸು ಎಂದು ದೇವರನ್ನು ಬೇಡಿಕೊಳ್ಳುತ್ತಿದ್ದಳು. ಈ ರೀತಿ ದೇವರನ್ನು ಪ್ರಾರ್ಥಿಸುವುದನ್ನು ದಿನ ಪೂಜಾರಿ ನೋಡುತ್ತಿದ್ದರು. ಅವಳ ಅಮಾಯಕತ್ವವನ್ನು ನೋಡಿ ಪೂಜಾರಿ ಮನಸ್ಸಲ್ಲೇ ನಗಾಡುತ್ತಿದ್ದ. ಒಂದು ದಿನನಿತ್ಯದ ಹಾಗೆ ಪ್ರಾರ್ಥಿಸುವಾಗ ಪೂಜಾರಿ ವಿಗ್ರಹದ ಹಿಂದೆ, ಭಕ್ತಿಯ ಮಗಳೇ, ನಿನ್ನ ಸೇವೆಗೆ ಮೆಚ್ಚಿದ್ದೇನೆ, ಇವತ್ತು ಸಾಯಂಕಾಲದೊಳಗೆ ನಿನ್ನ ಕೋರಿಕೆಯನ್ನು ನೆರವೇರಿಸುತ್ತೇನೆ ಎಂದು ಪೂಜಾರಿ ಹೇಳಿದ. ಇದನ್ನು ಕೇಳಿದ ಪಾರ್ವತಮ್ಮ ನಿಜವಾಗಿಯೂ ಆ ದೇವರು ಮಾತಾಡಿದ್ದಾನೆ ಎಂದು ನಂಬಿ ತುಂಬ ಸಂತೋಷದಿಂದ ಮನೆಗೆ ಹೋದಳು. ಭಕ್ತಿಯಿಂದ ಮನೆಗೆಲ್ಲ ಸ್ವಚ್ಛ ಮಾಡಿ ಪಂಚಭಕ್ಷ ಪರಮಾಣುಗಳನ್ನು ತಯಾರು ಮಾಡಿ ಆ ದೇವರಿಗಾಗಿ ಕಾದು ನೋಡುತ್ತಿದ್ದಾಳೆ. ಸಾಯಂಕಾಲ ಆಗುತ್ತಾ ಇದ್ದಂತೆ ಭಿಕ್ಷುಕ ಜೈ ಸುಬ್ರಹ್ಮಣ್ಯ ಎಂದು ಬಂದ. ಅವನನ್ನು ನೋಡಿದ ಪಾರ್ವತಮ್ಮ ಸ್ವಾಮಿ ಈ ರೂಪದಲ್ಲಿ ಬಂದಿದ್ದಾರೆಂದುಕೊಂಡು, ಬನ್ನಿ ಸ್ವಾಮಿ ಬನ್ನಿ, ಈ ನನ್ನ ಆತಿಥ್ಯವನ್ನು ಸ್ವೀಕರಿಸು ಎಂದು ಕೇಳಿದಳು. ಅವನು ಆಶ್ಚರ್ಯದಿಂದ ನಾನು ಭಿಕ್ಷಕ ಎಂದ. ಎಷ್ಟು ಹೇಳಿದರೂ ಆಕೆ ಕೇಳಲಿಲ್ಲ. ಅವನನ್ನು ಬಿಡದೆ ಮನೆಯೊಳಗೆ ಕರೆದುಕೊಂಡು ಹೋಗಿ ಕೂರಿಸಿ ಮಾಡಿದ ಪಂಚಭಕ್ಷ ಪರಮಾಣಗಳನ್ನು ಬಡಿಸಿ ಸತ್ಕರಿಸಿದಳು. ಆತ ತುಂಬ ಹಸಿವಿನಿಂದ ಇದ್ದನಲ್ಲ, ಮಾಡಿದ ಎಲ್ಲ ಹೊಟ್ಟೆಗೆ ತುಂಬಿಸಿಬಿಟ್ಟನು. ಯಾರಾದರೂ ಬಂದು ಈ ರೂಪದಲ್ಲಿ ನನ್ನ ಸ್ವಾಮಿಯನ್ನು ನೋಡಿದರೆ ಪ್ರಮಾದ ಎಂದು ಭಾವಿಸಿ ಪಾರ್ವತಮ್ಮ ಭಯಪಡುತ್ತಾ ಭಿಕ್ಷುಕ ಊಟ ಮಾಡುತ್ತಿದ್ದ ಸಮಯದಲ್ಲಿ ಭಕ್ತಿಯಿಂದ ಧ್ಯಾನ ಮಾಡಿ ಸಾಯಂಕಾಲವಾಗುತ್ತಲ್ಲ ಎಂದು ದೀಪಾರಾಧನೆ ಮಾಡಿದಳು. ಆಗ ಓ ನನ್ನ ಭಕ್ತಿಯ ಮಗಳೇ, ಬಾಗಿಲು ತೆಗಿ ಎಂದು ಹೊರಗಿನಿಂದ ಮಾತುಗಳು ಕೇಳಿದವು. ಬಾಗಿಲು ತೆಗೆದು ಪಾರ್ವತಮ್ಮ ನೋಡಿದಾಗ ವಿಭೂತಿಯನ್ನು ಬಲಕೊಂಡ ಗುಡಿಯ ಪೂಜಾರಿಯನ್ನು ನೋಡಿದಳು. ಓ, ಈಗ ಬಂದಿರುವವರು ನಿಜವಾದ ದೇವರು ಎಂದು ಭಾವಿಸಿ ಭಿಕ್ಷುಕನನ್ನು ಅಟ್ಟದ ಮೇಲೆ ಬಚ್ಚಿಟ್ಟಳು. ಪೂಜಾರಿಯನ್ನು ತುಂಬ ಭಕ್ತಿಯಿಂದ ಒಳಗೆ ಕರೆದುಕೊಂಡು ಬಂದು ಆತನಿಗೆ ಮಾಡಿದ ಪಂಚಭಕ್ಷ ಪರಮಾಣಗಳನ್ನು ಬಡಿಸಿ ಸತ್ಕರಿಸಿದಳು. ಈ ದೇವರು ನನ್ನನ್ನು ಮೆಚ್ಚಿಕೊಳ್ಳಬೇಕು ಎಂದು ಭಕ್ತಿಯಿಂದ ಧ್ಯಾನ ಮಾಡಿದಳು. ಅದೇ ಸಮಯಕ್ಕೆ ಹೊರಗಡೆ ಕುದುರೆಯ ಬರುವ ಶಬ್ದವನ್ನು ಕೇಳಿದಳು. ನೋಡಿದರೆ ಕುದುರೆಯಲ್ಲಿ ಬಂದಿದ್ದು ಅವಳ ಗಂಡ. ತಕ್ಷಣ ಪೂಜಾರಿಯ ಕಾಲುಗಳಿಗೆ ನಮಸ್ಕರಿಸಿ, ಸ್ವಾಮಿ, ನನ್ನ ಗಂಡನಿಗೆ ದೇವರು ಎಂದರೆ ವಿಶ್ವಾಸವಿಲ್ಲ, ತುಂಬ ಕೋಪಿಷ್ಠ, ಅವರು ಶಾಂತರಾಗುವವರೆಗೂ ಆ ಅಟ್ಟದ ಮೇಲೆ ಹಿರಿ ಎಂದು ಪೂಜಾರಿಯನ್ನು ಬಚ್ಚಿಟ್ಟಳು. ಓಡಿ ಹೋಗಲು ದಾರಿ ಇಲ್ಲದೆ ಪೂಜಾರಿಯು ಸಹ ಅಟ್ಟದ ಮೇಲೆ ಬಚ್ಚಿಟ್ಟುಕೊಂಡ. ಭಿಕ್ಷುಕ ಹೊಟ್ಟೆ ತುಂಬ ಊಟ ಮಾಡಿದ್ದನ್ನೆಲ್ಲ ಸರಿಯಾಗಿ ನಿದ್ದೆ ಮಾಡುತ್ತಿದ್ದ. ಅದೇ ರೀತಿ ಪೂಜಾರಿಯು ಸಹ ಸ್ವಲ್ಪ ಸಮಯದ ನಂತರ ನಿದ್ದೆಗೆ ಜಾರಿದ. ಪಾರ್ವತಮ್ಮನ ಗಂಡ ಊಟ ಮಾಡುತ್ತಾ ಇದೆಲ್ಲ ಏನು ಇದು ಎಂದು ಕೇಳಿದ. ನೀವು ಈ ದಿನ ಬರುತ್ತೀರೆಂದು ನನಗೆ ರಾತ್ರಿ ಕನಸು ಕಂಡಿದ್ದೇನೆ, ಅದಕ್ಕೆ ಇದೆಲ್ಲ ಮಾಡಿದ್ದೇನೆ ಎಂದಳು. ಆತ ಸಂತೋಷಗೊಂಡು ಹೊಟ್ಟೆ ತುಂಬ ಊಟ ಮಾಡಿ ವಿಶ್ರಾಂತಿ ತೆಗೆದುಕೊಳ್ಳಲು ಮಲಗಿದ. ಅರ್ಧರಾತ್ರಿಯ ವೇಳೆ ಭಿಕ್ಷುಕನಿಗೆ ಬಾಯಾರಿಕೆ ಆಯಿತು. ನೀರು ನೀರು ಎಂದು ದೊಡ್ಡದಾಗಿ ಕಿರಿಚಿದ. ಈ ಮಾತು ಕೇಳಿ ಪಾರ್ವತಮ್ಮನ ಗಂಡನಿಗೆ ಎಚ್ಚರವಾಯಿತು. ಏನೆಂದು ಹೆಂಡತಿಯನ್ನು ಕೇಳಿದ. ನಾವು ನಮ್ಮ ಪಿತೃದೇವತೆಗಳಿಗೆ ಮಾಡಬೇಕಾದ ಆಚರಣೆಗಳನ್ನು ಸರಿಯಾಗಿ ಮಾಡುತ್ತಿಲ್ಲವಲ್ಲ, ಅದಕ್ಕೆ 2 ದಿನಗಳಿಂದ ಪ್ರತ್ಯಕ್ಷರಾಗುತ್ತಿದ್ದಾರೆ ಎಂದು ಹೆಂಡತಿ ಹೇಳಿದಳು. ಆಗ ರಾಮಕೋಟಿ ಕೈ ಜೋಡಿಸಿ ಮೇಲೆ ನೋಡುತ್ತಾ, ಓ ನನ್ನ ದೊಡ್ಡವರೇ, ನಿಮಗೆ ಆಚರಿಸಬೇಕಾದ ಎಲ್ಲ ಕಾರ್ಯಕ್ರಮಗಳನ್ನು ನೆರವೇರಿಸುತ್ತೇನೆ ಎಂದು ಪ್ರಾರ್ಥಿಸಿದ. ಅಲ್ಲಿ ಭಿಕ್ಷಕ ಬಾಯಾರಿಕೆಯಿಂದ ನೀರು ನೀರು ಎಂದು ಕೇಳಿದ.
ಪಾರ್ವತಮ್ಮ ಅಟ್ಟದ ಕಡೆಗೆ ತಿರುಗಿ ಪೂರ್ವ ದಿಕ್ಕಿನಲ್ಲಿ ತೆಂಗಿನಕಾಯಿ ಇದೆ, ಕಾಯಿಯನ್ನು ಒಡೆದುಕೊಂಡು ಆ ನೀರು ಕುಡಿದು ಶಾಂತರಾಗಿ ಎಂದಳು. ಈ ಮಾತುಗಳನ್ನು ಕೇಳಿ ಭಂಡಾರ ತೆಂಗಿನಕಾಯಿಯನ್ನು ದೊರೆಯಿತು. ಕಾಯಿ ಒಡೆಯಲು ಕಲ್ಲುಗಾಗಿ ಹುಡುಕಿದ. ಮಲಗಿದ್ದ ಪೂಜಾರಿಯ ಗುಂಡು ಆ ಕತ್ತಲಲ್ಲಿ ಕಾಣಲಿಲ್ಲ. ಆ ಪೂಜಾರಿಯ ತಲೆಯನ್ನೇ ಕಲ್ಲೆಂದುಕೊಂಡು ತೆಂಗಿನಕಾಯಿಯನ್ನು ತಲೆಯ ಮೇಲೆ ಒಡೆದನು. ಪೂಜಾರಿ ತಲೆಗೆ ಒಡೆದ ತಕ್ಷಣ ಅಯ್ಯೋ ಅಯ್ಯೋ ಎಂದು ಗೋಲಾಡಿದ ಪೂಜಾರಿ. ಆ ಕತ್ತಲಲ್ಲಿ ಏನೂ ತೋಚದೆ ಅಲ್ಲಿ ಇಲ್ಲಿ ಹುಡುಕಿದ. ಆಗ ಭಿಕ್ಷುಕನ ಕೈ ತಗುಲಿತು. ಇಬ್ಬರು ಗಲಾಟೆ ಮಾಡಿಕೊಳ್ಳುತ್ತಿದ್ದಾರೆ. ಇದನ್ನು ಕೆಳಗಿದ್ದ ರಾಮಕೋಟಿ ಭಯಪಡುತ್ತಿದ್ದಾನೆ. ಪಾರ್ವತಮ್ಮ ಭಯದಿಂದ, ಅಯ್ಯೋ ದೇವರುಗಳೇ, ಈ ದಿನ ಉಗ್ರರಾಗಿದ್ದೀರೇ. ಪ್ರತಿದಿನ ನೀವು ಬರುವವರೆಗೂ ಶಾಂತಿಯಿಂದ ಇರ್ತಿದ್ದರು, ಈ ದಿನ ಮಾತ್ರ ನೀವು ಬಂದಿದ್ದಕ್ಕೆ ಅಗ್ರಹರಾಗಿದ್ದಾರೆ ಎಂದಳು. ಅಷ್ಟರಲ್ಲಿ ಮೇಲಿಂದ ಇಬ್ಬರು ತಬಕ್ ಅಂತ ಕೆಳಗಡೆ ಬಿದ್ದರು. ರಾಮಕೋಟಿ ನೋಡಿ ಭಯದಿಂದ ಓಡಿ ಹೋಗಿ ಕುದುರೆಯನ್ನು ಹತ್ತಿ ಓಡಿ ಹೋದನು. ಭಯದಿಂದ ಕುದುರೆಯನ್ನು ತನ್ನ ಚಾಟಿಯಿಂದ ಜೋರಾಗಿ ಹೊಡೆಯುತ್ತಿದ್ದಾನೆ. ಆ ಚಾಟಿ ತನ್ನ ಬೆನ್ನಿಗೆ ತಗುಲುತ್ತಿದೆ. ಆ ದೇವರನ್ನು ನನ್ನನ್ನು ಹಿಂಬಾಲಿಸುತ್ತಾರೆ ಎಂದು ಭಾವಿಸಿ, ಸ್ವಾಮಿ ನನ್ನನ್ನು ಬಿಟ್ಟು ಬಿಡಿ, ವರ್ಷ ವರ್ಷ ನಿಮಗೆ ಮಾಡುವ ಕೆಲಸ ಕಾರ್ಯಗಳನ್ನು ಮಾಡುತ್ತೇನೆ ಎಂದು ಬೇಲಾಡಿಕೊಳ್ಳುತ್ತಿದ್ದಾನೆ. ಭಿಕ್ಷುಕ ಪೂಜಾರಿ ಅವರವರ ಮನೆಗೆ ದಾರಿ ಹಿಡ್ಕೊಂಡು ಹೋದರು. ಪಾರ್ವತಮ್ಮ ಏನೂ ತೋಚದೆ ಗಂಡನ ಬರುವಿಗಾಗಿ ಕಾದು ಕುಳಿತಿದ್ದಾಳೆ. ಕತೆ ಕಂಚಿಗೆ, ನಾವು ಮನೆಗೆ. ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.